ಸಾಮ್ರಾಜ್ಯಕ್ಕೆ ಒಡೆಯನಾಗಿರೋ ಹತ್ತು
ಕೂಗುತ್ತಲೇ ರಾವಣ ಕೂಡ ಸೀತಾಮಾತೆಯ ಒಂದು ಕೂದಲು ಕೊಂಡಲಾಗುತ್ತಲೇ ಸಾಧ್ಯವಾಗುತ್ತದೆ. ನನ್ನನ್ನೇನಾದ್ರೂ ಮುಟ್ಟಲು ಬಂದ್ರೆ ಈ ಸಮಾಜದ ಗರತಿಯರು ಮೆಟ್ಟು ಮೆಟ್ಟಿನಿಂದ ಹೊಡಿತಾರೆ ಎತ್ತರ. ಕೇಳು ನಿನ್ನ ಗರತಿಯರ ಸಮಾಜದ ಬಗ್ಗೆ ಬಲು ಬಿಡುತ್ತೇನೆ. ಕಾಲೇಜಿಗೆ ಸೇರುತ್ತೇನೆ ಒಂದು ಪಾಸ್ ಪಾಸ್ ತಗಿಸಿ ಕಂಡವರಿಗೆ ಕಾಲೆತ್ತಿ ಪತಿವ್ರತೆ ಎನಿಸಿಕೊಂಡು ಮತ್ತೊಂದು ಊರಿಗೆ ಹೋದವರೆಷ್ಟಿಲ್ಲ. ಈ ನಿನ್ನ ಸಮಾಜದಲ್ಲಿ ಎಂತೆಂತವರು ಬರ್ತೀರಿದ್ದಾರೆ ಗೊತ್ತಾ? ಸಾಹುಕಾರನ ಬಳಿಗೆ ಅಡಿಗೆ ಕೆಲಸಕ್ಕೆ ಹೋಗುತ್ತೇನೆ ಎಂದು ಸುಳ್ಳು ಹೇಳಿ ನಾಲ್ಕು ಕೋಡಿಗಳು ಮತ್ತೆ ನಡುವ ಘಟನೆಯನ್ನು ನಾಲ್ಕು ಮೊಬೈಲ್ನಲ್ಲಿ ಅದೇ ಸಾಹುಕಾರರ ಜೊತೆ ಸರಗ ಹಾಕಿ ಮಲಗಿ ಬರುವ ಹೆಣ್ಣು ಕಳಿಸಲಿಲ್ಲ. ಈ ನಿನ್ನ ಹಾಳು ಸಮಾಜದಲ್ಲಿ ಹೊರಗಡೆ ಕೆಲಸಕ್ಕೆ ಹೋಗುತ್ತೇನೆಂದು ಸುಳ್ಳು ಹೇಳಿ ಮನೆ ಹೊರಗಡೆ ಬಂದು ತನ್ನ ಮೊಬೈಲ್ನಿಂದ ರಾಜರಿಗೆ ಮಿಸ್ ಕಾಲ್ ಕೊಟ್ಟು ತಿಪ್ಪೆಯ ತಕ್ಕಿನಲ್ಲಿ ಬಿತ್ತು ಮೈಮನ ಹೊಲಸು ಮಾಡಿಕೊಂಡು ಬರುವ ಎಲ್ಲು ಗಳಿಸಿಲ್ಲ. ಈ ನಿನ್ನ ಹಾಳು ಸಮಾಜದಲ್ಲಿ ಕಂಡದೇ ದೇವರೆಂದು ಪೂಜಿಸಿ ಮತ್ತೊಬ್ಬರ ಜೊತೆ ರತಿಕ್ರಿಯೆ ಕಾಮದ ತೀರಿಸಿಕೊಳ್ಳುವ ಹೆಣ್ಣು ಬಯಸ್ತಿಲ್ಲ. ಈ ನಿನ್ನ ಹಾಳು ಸಮಾಜದಲ್ಲಿ ಎಷ್ಟೊಂದು ವರ್ಣಿಸಲಿ ನಿನ್ನ ಗರತಿಯ ಸಮಾಜದ ಬಗ್ಗೆ ಏ ಬಗೆ ಸಾಕ ಇನ್ನು ಬೇಕ? ಸಮಾಜದ ಬಗ್ಗೆ ಇಷ್ಟೊಂದು ತಿಳಿದುಕೊಂಡಿರೋ ನೀನು ನಿನ್ನ ತಾಯಿ ಕೂಡ ಮತ್ತೊಬ್ಬರಿಗೆ ಸರಗಾಸಿ ಹಾಡಿದ್ರೆ ನಿಜವಾಗಿ ಒಂದೇ ರಕ್ತಕ್ಕೆ ಹೊಟ್ಟಿದವಳಿ ಆಗಿದ್ರೆ ಈ ರೀತಿ ಮಾತಾಡ್ತಿರ್ಲಿಲ್ಲ ನೀನು. ಹುಚ್ಚುರಣ್ಣೆ ಮನುಷ್ಯನೆಂದವರು ಕರೆ ಇಲ್ಲ ರಾಕ್ಷಸನೆಂದವರು ಕರೆ ನಿನ್ನನ್ನು ಇಷ್ಟಕ್ಕೂ ಮಾತನಾಡಲು ಬಿಟ್ಟಿದ್ದೆ ತಪ್ಪಾಯ್ತು. ನನ್ನ ಮೈ ಮುಟ್ಟಲು ಬಂದ್ರೆ ನಿನ್ನ ಶಿರವ ಕಡಿದು ಕೋರನ ಕತ್ತ ಶೂರರು ಇಷ್ಟು ಈ ಭೂಮಿ ಮೇಲಿದ್ದಾರೆ ಅನ್ನೋದನ್ನ ಮರಿಬೇಡ. ನಾನೇ ಈ ಶೂರನ ಯಮನಾಗಿರುವಾಗ ಯಾವ ಶೂರ ಬಂದು ಕಾಪಾಡುತ್ತಾನೆ ನಾನು ನೋಡೇ ಬಿಡುತ್ತೇನೆ. ಬಾರಲೇ ಬಾ ನನ್ನ ಹೃದಯ ಮಂದಿರಕ್ಕೆ. ಬಿಡಲೇ ಅಬಲೆ ಹೆಣ್ಣನ್ನು ಕೈ ಬಿಡ್ಬೇಕಾ? ನನ್ನ ಚತುರಂಗದಾಟದಲ್ಲಿ ಭಾಗವಹಿಸಲು ಬಂದವಳು ನೀನವಳಲೇ ಬಚ್ಚ ಬಚ್ಚ ಅಲ್ಲಲೇ ಲುಚ್ಚ. ನಿಮ್ಮಂತ ಕೋಮ ತುಂಬಿದ ಪಿಶಾಚಿಗಳನ್ನು ರಕ್ತಕರವನ್ನು ಹೀರಲು ಬಂದಿರುವ ಸೂರ್ಯನ ಕಿರಣದಂತ ಬರುತ್ತಿರುವ ಮಾತ್ರ ಸಮರ್ಥ ಸಮರ್ಥ ನೀನು. ಆ ಸೂರ್ಯನ ಕಿರಣವಾದರೇನು? ಹುಣ್ಣಿಮೆ ಚಂದ್ರನಾದರೇನು? ನನ್ನ ದಾರಿಗೆ ಅಡ್ಡ ಬರಬೇಡ. ಇಲ್ಲಿಂದ ಸುಮ್ಮನೆ ಹೊರಡೋಗು. ಏನರಿಗೆ ನಾಗೇಂದ್ರ ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ ಮಗನ. ಕಂಕಣಬದ್ಧವಾಗಿ ಗರತಿಯರ ಮಾನ ಕಾಪಾಡಲು ಬಂದಿದ್ದೇನೆ. ಒಂದು ಅಬಲೆ ಹೆಣ್ಣನ್ನು ದಾರಿಯಲ್ಲಿ ನಿಮ್ಮಂತವರ ಕೈಯಲ್ಲಿ ಕೊಟ್ಟು ಹೋಗಕ ನಾನೇನು ನಿನ್ನ ಮತ್ತೊಬ್ಬರ ಪಿಸಾಕಿದ ಎಂದರ
ಮುಂದೆ ಲೇ ಸಮರ್ಥ ನನ್ನೊಂದಿಗೆ ವಾದಿಸಬೇಡ ಇಲ್ಲಿಂದ ಕಾಲು ಕಿತ್ತು ಹೋಗಬಿಡು ಬೋಲದ ಬಾಯಿಗೆ ಆಉತೆಗುವೇ ಕುರಿ ಮರಿಯಾಗಿ ಕುರಿ ಮರಿ ಅಲ್ಲ ಉರವ ಸಿಂಹದ ಮರಿ ಸಿಂಹದ ಮರಿ ಏಯ್ ಇಡಿ ಚಿಪ್ಪಳ ಕಟ್ಟಿ ಕೋಟಿಗೆ ಈ ಈ ನಾಗೇಂದ್ರನಿಗೆ ಪ್ರದರಿಕೆ ಏಯ್ साध्यवे वादे सुम्मन।